ಮೈಸೂರು ರೋಡ್ನಲ್ಲಿ ಬಸ್ ಅಪಘಾತ ಮೆಟ್ರೋಪಿಲ್ಲರ್ಗೆ ಕೆಎಸ್ಆರ್ಟಿಸಿ ಬಸ್ ಡಿಕ್ಕಿ ಹೊಡೆಯುತ್ತೆ ಕಾರಣ ಏನು 25 ಜನರಿಗೆ ಗಾಯ ನಾಲ್ವರ ಸ್ಥಿತಿ ಗಂಭೀರವಾಗಿದೆ ಇದಕ್ಕೆಲ್ಲ ಕಾರಣ ಏನು ಅನ್ನೋದನ್ನ ನಿಮಗೆ ಹೇಳ್ತೀವಿ ಮಡಿಕೇರಿಯಿಂದ ಬೆಂಗಳೂರಿಗೆ ಬರ್ತಾ ಇದ್ದಂತ ಕೆಎಸ್ಆರ್ಟಿಸಿ ಬಸ್ ಇದು ಮೈಸೂರು ರೋಡ್ನ ಪೂರ್ಣಿಮಾ ಪ್ಯಾಲೇಸ್ ಬಳಿ ಈ ಅಪಘಾತ ಆಗಿದೆ ಕೆಆರ್ ನಗರ ಡಿಪೋಗೆ ಸೇರಿದಂತ ಬಸ್ ಇದು ಅದರ ಸಿಸಿಟಿವಿ ದೃಶ್ಯ ಕೂಡ ಸೆರೆಯಾಗಿದೆ ಆ ದೃಶ್ಯವನ್ನ ನೋಡೋಣ ನೋಡಿ ಅಲ್ಲಿ ಇಪ್ಪತ್ತೈದು ಜನರಿಗೆ ಗಾಯ ನಾಲ್ವರ ಸ್ಥಿತಿ ಗಂಭೀರ ಏಕಾಏಕಿಯಾಗಿ ಬಸ್ ಈ ರೀತಿಯಾಗಿ ಹೋಗಿ ಪಿಲ್ಲರ್ಗೆ ಡಿಕ್ಕಿ ಹೊಡೆಯುತ್ತೆ ಅಂದ್ರೆ ಅದಕ್ಕೆ ಏನ್ ಕಾರಣ ಈಗ ಡ್ರೈವರ್ ಹೇಳ್ತಾ ಇರುವಂತದ್ದೇನು ಆ ನಾಲ್ವರ ಸ್ಥಿತಿ ಹೇಗಿದೆ ಯಾರೆಲ್ಲ ಏಟು ಬಿದ್ದಿದೆ ಅವೆಲ್ಲ ಮಾಹಿತಿಯನ್ನ ಕೊಡ್ತೀವಿ ಆದ್ರೆ ಆ ದೃಶ್ಯವನ್ನು ಒಂದ್ಸಲ ನೋಡಿ ಹೇಗಿದೆ ಅಂತ ಹೋಗ್ತಾ ಇದ್ದಂತ ಬಸ್ ಅದು ಮಡಿಕೇರಿಯಿಂದ ಬೆಂಗಳೂರಿಗೆ ಬರ್ತಾ ಇದ್ದಂತ ಬಸ್ ಮಡಿಕೇರಿಯಿಂದ ಬೆಂಗಳೂರು ತಲುಪೋವರೆಗೂ ಆ ಬಸ್ಗೆ ಏನೂ ಆಗಿಲ್ಲ ಬೆಂಗಳೂರಿಗೆ ಎಂಟ್ರಿ ಕೊಟ್ಟ ನಂತರ ಈ ಅಪಘಾತ ಆಗುತ್ತೆ ಯಾಕೆ ಏನಾಯ್ತಲ್ಲಿ ಆಗಿದ್ದಾಗ ಡ್ರೈವರ್ ಯಾವ ಕಾರಣವನ್ನ ಕೊಡ್ತಾ ಇದ್ದಾರೆ ನಿದ್ದೆಯ ಮಂಪರೋಲಿದ್ರು ಏಕಾಏಕಿಯಾಗಿ ರೈಟ್ ತಿರುಗಿಸ್ಬಿಟ್ರು ಏನಾಯ್ತಲ್ಲಿ ಆಗಿದ್ದಾಗ ಆ ಪಿಲ್ಲರ್ ಇರದೇ ಇದ್ದಿದ್ರೆ ಪರಿಸ್ಥಿತಿ ಏನಾಗ್ತಾ ಇತ್ತು ಸೊ ಹಾಗಿದ್ದಾಗ ಈ ಅಪಘಾತಕ್ಕೆ ಕಾರಣ ಏನು ಬಿಜಿಎಸ್ ಆಸ್ಪತ್ರೆಯಲ್ಲಿ ಈಗ ಡ್ರೈವರ್ ಮಂಜುನಾಥ್ ಕಂಡಕ್ಟರ್ ವೆಂಕಟರಮಣ ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ ಬಸ್ ಡ್ರೈವರ್ ಮಂಜುನಾಥ್ ಹೇಳೋದೇನು ಅಂತಂದ್ರೆ ಒಂದು ದೊಡ್ಡ ಗುಂಡಿ ಇತ್ತು ಆ ಗುಂಡಿ ತಪ್ಪಿಸೋಕೆ ಹೋದೆ ಗೊತ್ತಾಗದೆ ಪಿಲ್ಲರ್ಗೆ ಗುದ್ದಿದೆ ಅಂತ ಡ್ರೈವರ್ ಮಂಜುನಾಥ್ ಹೇಳಿಕೆಯನ್ನ ಕೊಡ್ತಾರೆ ಅಲ್ಲಿಂದ ಬೆಂಗಳೂರು ಬಂದಿದ್ವಿ ಡಿಸ್ಟಿಕ್ ಮತ್ತೆ ಬೆಂಗಳೂರಿಂದ ಮತ್ತೆ ಮೈಸೂರು ಕ್ಯಾನರ ಹೋಗ್ಬಿಟ್ಟಿದ್ವಿ ನೈಟ್ ಸರ್ವಿಸ್ ಗಾಡಿ DNC ಇಬ್ರು ಡ್ರೈವರ್ ಇರ್ತಾರೆ ಡಬಲ್ ಡ್ರೈವರ್ ನಾವು ಅಲ್ಲಿ ಚನ್ನಪಟ್ಟಣವರಿಗೆ ನಾವು ಓಡಿಸಿದ್ವಿ ಚನ್ನಪಟ್ಟಣದಿಂದ ಅವ್ರಿಗೆ ಕೊಟ್ಟಿವಿ ಅವ್ರು ಓಡಿಸ್ಕೊಂಡು ಬಂದರು ಗಾಡಿ ಓಡಿಸ್ಕೊಂಡು ಬಂದು ಪೂರ್ತಿ ಕೆಂಗೇರಿಯಲ್ಲಿ ಒಂದು ಸೀಟ್ ಇಳಿತು ಇಳಿಸ್ಬಿಟ್ಟು ಡೋರ್ ಹಾಕೊಂಡು ನಾವು ಬಂದು ಮುಂದೆ ಕೂತ್ಕೊಂಡು ಎಕ್ಸ್ಪೀರಿಯನ್ಸ್ ಅವರು ಸೀನಿಯರ್ ಅವರು ಇದೆ ಅವ್ರಿಗೂ DL ಇದೆ ಲೈಸೆನ್ಸ್ ಇದೆ ಎಲ್ಲ ಇದೆ ಅವ್ರಿಗೂ ಇದೆಲ್ಲ ಕೊಟ್ಟಿದ್ದಾರೆ ಗುಂಡಿ ಸಡನ್ ಆಗಿ ಗೊತ್ತಾಗಿಲ್ಲ ಅಂತಿದ್ದಾರೆ ಲೈಟಲ್ಲಿ ನೈಟ್ ಹೋಗುವಾಗ ಅದು ಇಷ್ಟಿರ್ತದೆ ಆ ಗುಂಡಿ ಸಡನ್ ಆಗಿ ಕಾಣಲ್ಲ ಮೇಡಮ್ ಲೈಟಲ್ಲಿ ಎಷ್ಟು ಪ್ಯಾಸೆಂಜರ್ಗೆಲ್ಲ ಏನು ಏಟ್ ಆಗಿತ್ತು ಅವರು ತುಂಬಾ ಜನ ಏಟ್ ಆಗಿದೆ ಅಂತಿದ್ದಾರೆ ನಲವತ್ತೈದರಲ್ಲಿ ಒಂದು ಸೀಟ್ ಇಳಿತು 44 ಸೀಟ್ ಇತ್ತು ನಮಗೆ ಅದು ಆದಾಗ ನಾವೇ ಕಡೆ ಬಂದಾಗೆಲ್ಲ ಗಾಬರಿಯಲ್ಲಿ ಎತ್ತಿ ಎತ್ತಿ ಮಾಡ್ತೀವಿ ನಮಗೂ ಕಾಲು ಇದೆಲ್ಲ ಬಡಿತು ಏಟ್ ಆದಾಗ ಈಚೆ ಕೂರಿಸಿದ್ರು ಆಗ ನಮ್ಗೆ ಸ್ವಲ್ಪ ಜ್ಞಾನ ಕೊಡ್ತೀವಿ ಏನಂತ ಯಾರಿರಲಿ ಎತ್ತಿ ಇದು ಮಾಡಿ ಆಂಬ್ಯುಲೆನ್ಸ್ ಅಲ್ಲಿ ಹಾಕಿ ಕಳಿಸಿದ್ರು ಜನ ಯಾರು ಕೆಳಗಡೆ ಬಿದ್ರ ಬಸ್ಸಿಂದ ಕೆಳಗಡೆ ಬೆಂಗಳೂರಲ್ಲಿ ನಿನ್ನೆ ರಾತ್ರಿ KSRTC ಬಸ್ ಒಂದು ಮೆಟ್ರೋ ಪಿಲ್ಲರ್ಗೆ ಗುದ್ದಿರುವಂತಹ ಅಪಘಾತ ನಡೆದಿದೆ ಅಪಘಾತ ಯಾವ ರೀತಿ ಆಗಿರ್ಬೋದು ಅದಕ್ಕೆ ಕಾರಣ ಏನು ಅಂತ ತೋರಿಸುವಂತ ಪ್ರಯತ್ನ ಪಬ್ಲಿಕ್ ಟಿವಿ ಮಾಡ್ತಿದೆ ಇದು ಪಬ್ಲಿಕ್ ಟಿವಿ ತೋರಿಸುವ ಎಕ್ಸ್ಕ್ಲೂಸಿವ್ ಚಿತ್ರಗಳು ಮೈಸೂರು ರಸ್ತೆ ಇದು ಕೆಂಗೇರಿಯಿಂದ ಯೂನಿವರ್ಸಿಟಿಗೆ ಹೋಗುವಂತ ಜಾಗ ಈ ಭಾಗದಲ್ಲಿ ಇಲ್ಲೊಂದು ಬ್ಯಾರಿಕೇಡ್ ಏನ್ ಕಾಣಿಸ್ತಿದೆ ಈ ಬ್ಯಾರಿಕೇಡ್ ಮುಂಭಾಗದಲ್ಲಿ ಒಂದು ದೊಡ್ಡ ಗಾತ್ರದ ಹಳ್ಳ ಇದೆ ಈ ಹಳ್ಳದಲ್ಲಿ ಬಿದ್ದಂತಹ ಹಳ್ಳದಲ್ಲಿ ಬಂದಂತಹ ಬಸ್ಸು ಮಡಿಕೇರಿಯಿಂದ ಬೆಂಗಳೂರಿಗೆ ಬರ್ತಿದ್ದಂತಹ KSRTC ಬಸ್ಸು ತಡರಾತ್ರಿ 1:30 ಸಂದರ್ಭದಲ್ಲಿ ಈ ಹಳ್ಳಕ್ಕೆ ಇಳಿದಂತಹ ಬಸ್ಸು ಚಾಲಕನ ನಿಯಂತ್ರಣ ತಪ್ಪಿ ಮುಂದೆ ಇರುವಂತಹ ಇದು ಒಂದು ಮೆಟ್ರೋ ಪಿಲ್ಲರ್ 545ಕ್ಕೆ ಬಸ್ಸು ಗುದ್ದಿರುವಂಥದ್ದು ಯಾವ ರೀತಿ ಅದು ಆಗಿರ್ಬೋದು ಅನ್ನೋದನ್ನು ನಾವು ತೋರಿಸುವಂಥ ಕೆಲಸ ಮಾಡ್ತಿದ್ದೀವಿ ಈ ರಸ್ತೆ ಸಂಪೂರ್ಣವಾಗಿ ಹಳ್ಳ ಗುಂಡಿಗಳಿಂದ ತುಂಬಿರುವಂಥದ್ದು ಬಸ್ ಕಂಟ್ರೋಲ್ ಸಿಗದೇ ಇರೋ ಕಾರಣಕ್ಕೆ ಚಾಲಕನ ನಿಯಂತ್ರಣ ತಪ್ಪಿ ನೋಡ್ತಿದ್ದೀರಾ ಈ ಬಸ್ಸಲ್ಲಿ ಅಪಘಾತ ಏನಾಯಿತು ಈ ಅಪಘಾತದಲ್ಲಿ ಬಸ್ಸಲ್ಲಿ 45 ಜನ ಪ್ರಯಾಣಿಕರಿದ್ದರು ಇದರಲ್ಲಿ 25 ಜನ ಪ್ರಯಾಣಿಕರಿಗೆ ಪೆಟ್ಟು ಬಿದ್ದಿರುವಂಥದ್ದು ತಲೆಗಳಿಗೆ ಪೆಟ್ಟಾಗಿದೆ ಜೊತೆಗೆ 4 ಜನರ ಸ್ಥಿತಿ ಗಂಭೀರ ಆಗಿದೆ ಅಂತ ಒಂದು ಪ್ರಾಥಮಿಕ ಮಾಹಿತಿ ಸಿಕ್ಕಿರುವಂಥದ್ದು ಈ ಆಲ್ಮೋಸ್ಟ್ 4 ಅಡಿ ಎತ್ತರಕ್ಕೆ ಇರುವಂತಹ ತಡೆಗೋಡೆ ಏನಿದೆ ಈ ತಡೆಗೋಡೆನ ದಾಟಿಕೊಂಡು 545 ಮೆಟ್ರೋ ಪಿಲ್ಲರ್ ಏನಿದೆ ಅದಕ್ಕೆ ಬಸ್ ಗುದ್ದಿರುವಂಥದ್ದು ಬಸ್ಸಿನ ಅವಶೇಷಗಳು ಇಲ್ಲಿ ಕಾಣಿಸ್ತಿದೆ ನೋಡ್ತಿದ್ದೀರಾ ಪ್ರಯಾಣಿಕರು ಚಪ್ಪಲಿ ಆಗಿರ್ಬೋದು ಮಾಸ್ಕ್ಗಳಾಗಿರ್ಬೋದು ಅವ್ರ ಬಟ್ಟೆಗಳಾಗಿರ್ಬೋದು ಚಿಕ್ಕ ಮಕ್ಕಳ ಆಟದ ಸಾಮಾನು ಕೂಡ ಇಲ್ಲಿ ಬಿದ್ದಿರುವಂಥದ್ದು ಅಂದರೆ ಬಸ್ಸಲ್ಲಿ 45 ಜನ ಮಕ್ಕಳಿದ್ರು ಸಾಕಷ್ಟು ಜನ ಮಕ್ಕಳಿಗೂ ಸಹ ಏಟಾಗಿರೋದು ಇಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಿದೆ ಬಸ್ ಚಾಲಕನ ನಿಯಂತ್ರಣ ತಪ್ಪಿರೋದು ಪ್ರಮುಖ ಕಾರಣ ಹಿಂದೆ ಇದ್ದಂತಹ ಗುಂಡಿನೇ ಆಗಿರ್ಬೋದು ಅನ್ನಿಸ್ತಿರುವಂಥದ್ದು ಯಾಕಂದರೆ ಜೊತೆಗೆ ರಸ್ತೆ ಕರ್ವ್ ಕೂಡ ಇದೆ
ಕರುವಲ್ಲಿ ಚಾಲಕನ ನಿಯಂತ್ರಣ ತಪ್ಪಾಗಿದೆ, ಚಾಲಕ ನಿದ್ರೆಗೆ ಜಾರಿದ್ನ, ಈ ಎರಡೂ ದೃಷ್ಟಿಕೋನಗಳಿಂದ ಇಲ್ಲಿ ಈಗ ಇದ್ರ ಬಗ್ಗೆ ತನಿಖೆ ಕೂಡ ನಡೀತಿದೆ. ಸದ್ಯ ಮೆಟ್ರೋ ಏನು ಪಿಲ್ಲರ್ಗೆ ಬಸ್ ಗುದ್ದ ನಂತರದಲ್ಲಿ ಇಂಜುರಿ ಆಗಿರೋರನ್ನ ಬೇರೆ ಬೇರೆ ಆಸ್ಪತ್ರೆಗೆ ಸೇರಿಸೋಕ್ಕೆ ಸ್ಥಳೀಯರು ಸಹ ಸಾಥ್ ನೀಡಿರೋದು, ಎರಡೂ ಆಂಬ್ಯುಲೆನ್ಸ್ಗಳಲ್ಲಿ ಅವರನ್ನು ಆಸ್ಪತ್ರೆಗೆ ಸೇರಿಸುವಂಥ ಕೆಲಸ ಕೆಂಗೇರಿ ಟ್ರಾಫಿಕ್ ಪೊಲೀಸರು ಮಾಡಿರುವಂಥದ್ದು ನೋಡ್ತಿದ್ದೀರಾ. ಇದು ನಿನ್ನೆ ರಾತ್ರಿ ಆಗಿರುವಂತಹ ಘಟನೆ. ಈ ಘಟನೆಯಿಂದ ಈಗ 45 ಜನ ಪ್ರಯಾಣಿಕರಿಗೆ ಪ್ರಾಣಕ್ಕೆ ಕುತ್ತು ಬಂದಿತ್ತು. ಅಂದರೆ ಗುಂಡಿಗಳೇ ಇದಕ್ಕೆ ಕಾರಣ ಅನ್ನುವಂಥ ಒಂದು ಸ್ಪಷ್ಟತೆ ಇದೆ. ಗುಂಡಿ ಇಲ್ಲದೆ ಎಂದು ಆಗಿದ್ರೂ ಚಾಲಕನ ಅಜಾಗರೂಕತೆಯಿಂದನೂ ಆಗಿರ್ಬೋದು, ಆದರೆ ಗುಂಡಿಗಳು ಪ್ರಮುಖವಾದಂಥ ಕಾರಣಗಳಾಗ್ತಿದೆ. ಯಾಕಂದರೆ ದೊಡ್ಡ ಮಟ್ಟದಲ್ಲಿ ಒಂದು ಅಪಘಾತ ಆಗೋದಕ್ಕೆ ಇದು ನಾಂದಿ ಆಗಿದೆ ಅಂತಲೇ ಹೇಳ್ಬೋದು. ಸಾಕಷ್ಟು ದ್ವಿಚಕ್ರ ವಾಹನಗಳು ಸಾವಿನ ಸಂಖ್ಯೆಗಳನ್ನು ನೋಡ್ತಿದ್ವಿ. ಅಂದರೆ ರಸ್ತೆಯಲ್ಲಿ ಕರ್ವ್ ಕೂಡ ಇದೆ. ಒಟ್ಟಿನಲ್ಲಿ ನಿನ್ನೆ ರಾತ್ರಿ ಆದಂತಹ ಒಂದು KSRTC ಅಪಘಾತ ಏನಿದೆ, ಇದು ದೊಡ್ಡ ಮಟ್ಟದ ಒಂದು ಅನಾಹುತಕ್ಕೆ ಸಾಕ್ಷಿಯಾಗ್ತಿರುವಂಥದ್ದು. 4 ಜನರ ಸ್ಥಿತಿ ಚಿಂತಾಜನಕವಾಗಿದೆ, 25 ಜನರಿಗೆ ಗಾಯ ಆಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕಿರಣ್ ಜೊತೆಗೆ ಮಾರುತಿ ಪಬ್ಲಿಕ್ TV ಬೆಂಗಳೂರು.